ಇದು ಬ್ಯಾಗ್ ಹಾಕಿಲ್ಲ ಟ್ಯೂನ್. ಹಾಂ ಈಗ ಒಂಥರ ಅತ್ತಿ ಮನೆ ನೆಗೆನಾದಂಗೆ ಆಗ್ಬಿಟ್ಟಿತ್ತು, ನಾದ್ನೇ ಆದಂಗೆ ಆಗೈತೆ. ಆಡ ನೀ ಎದಕ್ಕ ಹಾಯ್ ಫ್ರೆಂಡ್ಸ್, ಅಣ್ಣರ ಅಕ್ಕರ ಎಲ್ಲರ ಹೆಂಗದಿರಿ? ಆರಾಮದಿರಿ ಅನ್ಕೊತೀನಿ. ನಾವು ಒಂದು ಲೆಕ್ಕಕ್ಕೆ ಆರಾಮದೇವ್ರಿ. ಈಗ ನೋಡ್ರಿ, ಈಗ ಅದು ಜಾಗ ನೋಡಿ, ಫ್ರೆಶ್ ಅಪ್ ಆದ. ನಾನಂತೂ ಲೇಟ್ ಆಗಿದ್ದೆ ರೀ, ಒಂಥರ ಏನು ತಲೆಯಾಗುತ್ತದೆ ಅಂತಾರಲ್ಲ, ಮೈಗೆ ಏನಾರ ಬ್ಯಾನರ್ ತೊಡ್ಕೋಬೋದು ರೀ. ಮನಸ್ಸಿಗೆ ನೋವಾದಾಗ ಭಾಳ ತಲೆ ವಿಚಿತ್ರ ವಿಚಿತ್ರ ಆಗ್ತಿರ್ತವೆ, ಏನೇನೇನು ನೋಡ್ತಿರ್ತಾವೆ. ಗಾಳಿ ಪಡ ಸತ್ರಲ್ಲಿ ಇಲ್ಲಿ ಹಾರತೈತೆ ಮೇಲೆ. ಹಾಂ ಬರ್ರಿ ಹೋಗೋಣ. ವಿಡಿಯೋ ಅಪ್ಲೋಡ್ ಆಗಕ್ಕೆ ಮೇಲೆ ಬಂದಿದ್ದೀರ ನಾನು, ಇವರು ಬಂದಾರ ಸ್ಲೋ ಆಗಿ. ಹಾಂ ಇಟ್ಟೈತೆ, ಹಾಂ ಕಾಲು ಇಟ್ಟಿಯ ಬಿಡಿಸಿದ್ರಲ್ಲ ಸೈಕಲ್. ನಡಿ ಹೋಗೋಣ, ಹತ್ರ ಹೋಗೋಣ ಸಾಕು. ಸ್ಲೋ. ಹಾಂ ಇಲ್ಲೇ ಅದಾರ ಇಬ್ರು. ಸ್ಲೋ. ಇವೇನು ಡಿಫ್ರೆಂಟ್ ಮಾಡಿಲ್ಲ ಅದು ಪಾಡ್ಡ. ಹಾಂ ಕಿ ಮಾತಾಡ್ರಾಗಿಲ್ಲ ರೀ, ಬಿಜಿ ಅಲ್ಲ ಭಾರಿ ಅವಲ್ಲ. ಮಸ್ತ್ ಅವೆಲ್ಲ, ಮಸ್ತ್ ಸೂಪರ್ ಫ್ಯಾಂಟಾಸ್ಟಿಕ್. ಇಷ್ಟು ಖಾಲಿ ಮಾಡ್ತೀನಿ. ಈಗ ನೋಡ್ರಿ, ಇವ್ರು ಇಲ್ಲಿ ನಾಷ್ಟ ಮಾಡಾಕತ್ತಾರ. ನನ್ನ ದೊಡ್ಡ ಮಗ, ನನ್ನ ಬಂಗಾರ ಅಂತ ಮಗ ಏನು ಮಾಡಾಕತ್ತೈತೆ ನೋಡ್ರಿ ಇಲ್ಲಿ ಕೆಲಸ. ದೀಪ ಚಿತ್ರ ಇದೆ ತಾನ ನಿಂತಿಲ್ಲಿ, ದೀಪ ಹಚ್ಚಿ ಉದ್ದಿನ ಕಡೆ ಸಾಕತ್ತಾನೆ. ಇವತ್ತಿಗೆ ಪೂಜೆ ಮಾಡಿಲ್ಲ, ಇನ್ನು ಸಂಜೆ ಮಾಡ್ಕೋತೀನಿ. ಅಷ್ಟು ಮೂರು ಸಾರಿ ಇಲ್ಲದಕ್ಕೆ ಹಂಗೆ ಬಿಟ್ಟೇನಿ ರೀ, ಸಂಜೆ ಮಾಡಬೇಕು. ಭಕ್ತಿಯಿಂದ ಬೆಳಗ್ಬೇಕು, ಅಷ್ಟು ದೂರನ ಲಕ್ಷ್ಮೀ ಜೇಜಿ ಎಲ್ಲದ ಶಿವಪ್ಪ ಎಲ್ಲದನ ಹತ್ತಿರ ಬೆಳಗ್ಬೇಕು. ಹಾಂ ಮುಂದಿನ ಕಡೆ ಬೆಳಗದ್ ನೋಡ್ರಿ, ಕರೆಕ್ಟ್ ಬೆಳಗತ್ತಾನೆ. ಎಷ್ಟೋ ಮುದಿಗಾಣ ಆಗಿರ್ತಾವೆ, ಎಡಕ್ಕಿಂದ ಬಲ್ಕ್ ಬೆಳಗ್ತಿರ್ತಾವ ರೀ. ಆರತಿ ಆತು ಉದ್ದಿನ ಕಡ್ಡಿ ಆತು, ನನ್ಕಂದು ಕರೆಕ್ಟ್ ಬೆಳಗತ್ತೈತಿ. ಬಲ್ಕಿಂದ ಎಡಕ್ಕೆ ಕ್ಲಾಕ್ ವೈಸ್ ಬೆಳಗ್ಬೇಕು ರೀ. ಯಾವತ್ತು ಆರತಿ ಆತು ಇನ್ನಾತು, ಎಷ್ಟೋ ಜನ ನೋಡಿ ನಾನು ಮುದಿ ಮುದಿ ಆಗಿರ್ತಾರ, ಮತ್ತು ಅವರು ಉಲ್ಟಾನು ಬೆಳಗ್ತಿರ್ತಾರೆ, ಎಡದಿಂದ ಬಲಗ್ತಿರ್ತಾರೆ. ಹ್ಞೂ ಚುಚ್ಚಿ ಬಾ. ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನೇರಿದ್ದ ಗುರುದೇಹೋ ಸರ್ವಕಾರ್ಯಷು ಸರ್ವದ. ಆತನ್ ಜೈಜಿ ಸ್ವಲ್ಪ ಕುಂಕುಮ ಹಚ್ಕೊಂಡಿ ಮೇಲೆ ಹಿಂದಿಟ್ಟಿ ನೋಡಿ, ಹಿಂದೆ ನೀವು ಚಲ್ತೀರಿ ಅಂತ ಹಿಂದಿಟ್ಟಿರ್ತೀನಿ. ಈ ವಯಸ್ಸಿನಾಗ ಇಟ್ಟು ಕಲಿಸ್ಬಿಟ್ರ ಕಲಿತಾರೆ ಅವ್ರು ಮುಂದೆ. ಏ ನಾಮ ಹಚ್ಕೋಬೇಕನಿ ಈಗ? ಹಾಂ ಹಚ್ಕ ಹಚ್ಕೋತಾಡ್ರಿ, ಅದು ನಾಮ ಹಚ್ಕೊಳತ್ತೇನೆ. ಅಬ್ಬ ಅಬ್ಬ ಅಲ್ಲಿ ನೋಡ್ರಲ್ಲಿ ಮುಖ ನೋಡ್ರಲ್ಲಿ ಅವನು. ಹಾಂ ಹಂಗೆ ನಂಬರ್ ಹಚ್ಕೊಂಡದಲ್ಲೇ, ಒಂಚೂರು ಹಚ್ಕೊಂಡ್ರೆ ರಾಪ್ರಿ ಮಾಡ್ಕೊಂಡು ಎಲ್ಲ. ನಮ್ಮ ಮನ್ವಿತ ಸ್ಕೂಲ್ ಇಲ್ಲಂದ್ರೆ ಅವನು ರುಟೀನ್ ಹಿಂಗಿರ್ತಾನ ನೋಡ್ರಿ, ಇಂಥವೆಲ್ಲ ಕೆಲಸ ಮಾಡ್ತಾನೆ. ಅಕ್ಕ ಬೇಗ ಇಡ್ರಿ ನೀವು ಪ್ಲೇಟ್ ಮುಂದೆ, ಎಷ್ಟು ಚೆಂದ ಬಿಡಿಸ್ತಾನೆ ನೋಡ್ರ. ತಿನ್ನೋಗಲೆ ಚಲೋ ಆಗ್ಯವ? ಮಸ್ತ್ ಭಾರಿ ನೋಡ, ಚಲೋ ಆತು, ಭಾರಿ ತುಂಬ ರುಚಿ ಆದಂಗೆ. ಏನು ಹಾಕಿದ್ನ? ಹೆಸರುಗಾಳು ಅಕ್ಕಿ ಉಪ್ಪು ಒಂಚೂರು ಸಕ್ರಿ ರುಚಿ. ನಾ ತಿಂದಿನಿ ರೀ, ತಿಂದಿನಿ ಓ ನಾನು. ನಮ್ಮ ಕಡೆ ಹಳ್ಳಿ ಮಾತು ಹಿಂಗ ರೀ, ಬೇ ಬಾ ಬೇ ತಿನ್ನು ಉಂಡೇನು ಬೇವ. ಇಲ್ವಾ ತೊಂಡಿಲ್ಲ, ಇಲ್ವೋ ನಾನು ಬರ್ತೀನಿ ಆಮೇಲೆ.
ಓ ಆಕಿ ಬೇ ನಮ್ಮ ಹಳ್ಳಿ ಭಾಷೆ ಹೆಂಗರಿ ಉತ್ತರ ಕರ್ನಾಟಕ ಕಡೆ. ಇಷ್ಟೊತ್ತು ನಾಷ್ಟ ಅದೆಲ್ಲ ಮಾಡಿಕೊಟ್ರೆಲ್ಲ ಮುಗೀತು. ನನ್ನ ಮಕ್ಕಳು ನೋಡ್ರಾಗ ಗೊತ್ತಾಗುತ್ತೆ ನಿಮ್ಗೆ ಹಿಂಗೆ ಐತಿ ಹಾಗಾಗಿ ಆಗಿಗೂ ಸ್ವಲ್ಪ ಭಾಳ ಟೆನ್ಷನ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಗಾರ್ಡನ್ ಕರೆ ಕರ್ಕೊಂಡು ಹೋಗಿರೋ ಹುಡುಗರು ಮನೆಯಾಗದವು ಇವರು ಹೊರಗೆ ಒಂದು ಹುಡುಗರು ನನ್ನ ಕತೆ ಖುಷಿ ನೋಡ್ರಿ ಹುಡುಗರು. ನಾವು ಇದ್ದು ನಮ್ಮನ್ನು ನಮ್ಮ ತಗ್ದು ಕೊಡಬಾರ್ದು ಅವ್ರನ್ನ ಅವ್ರನ್ನ ಖುಷಿಯಾಗಿಡ್ಬೇಕಂತೇಳಿ ಆಕೆಗೂ ಸ್ವಲ್ಪ ಇಲ್ಲೇ ಕುಂದ್ರದ ವಿಚಾರ ಕುಂದ್ರದ ಹಂಗೆ ಹಿಂಗೆ ಅಂತಾಳು. ಮತ್ತು ನಾನು ಅಂಗಡಿಯಾಗಿದ್ದು ಇದಾಗತ್ತಂತ ಗೊತ್ತಾಗಲಿ ಬಂದ್ ಮಾಡೇನ್ರಿ. ಮತ್ತೆ ಅಂದ್ಬಿಟ್ಟು ಗಾರ್ಡನ್ಗೆ ಹೋಗ್ತೀವ್ರಿ. ಸ್ವಲ್ಪ ವಾತಾವರಣ ಚೇಂಜ್ ಆದಾಗುತ್ತೆ, ಏನೋ ಒಂಥರ ಹೊಸ ಮೂಮೆಂಟ್ ಕ್ರಿಯೇಟ್ ಆದಂಗಾಗುತ್ತೆ. ಏನು ಪಸ್ ಹೋಗು ಗಾರ್ಡನ್ ಬಗ್ಗೆ ಅಂತ ಹೇಳಿ ನಾನು ಏನು ರಿಶ್ವತನ ಒಂಥರ ಅವ್ರು ಆಗಿ ಆಟ ಆಡಿದ್ರೆ ಈ ಗಾರ್ಡನ್ ಅಂದ ತಕ್ಷಣ ಅವ್ರದ್ದು ಇದಕ್ಕೆ ಖುಷಿಗೆ ಏ ನೀಡುವ ಸ್ವಲ್ಪ ಗಾರ್ಡನ್ಗೆ ಹಿಂಗೆ ಸ್ವಲ್ಪ ತಿರುಗಾಡ್ಕೊಂಡು ಸ್ವಲ್ಪ ಹೊರಗೆ ಏನೇನ್ರ ತಿಂತೀರಿ ಅಂಬಪ್ಪೇಡಿ ತಿಂತೀರಿ ಸರ್ ಹೋಗುನ. ಹಾಂ ಬಾರ ಹೋಗುನ ಏನು ನೋಡಾಕಂತೀವಿ ಹೋಗ್ ಬಾ ಅವ್ರು ನೋಡಿ ಕೊನೆ ಕೊಂತ ಹೆಂಗೆ ನಿಂತಾರ. ಏ ಸೋಗ್ಲರಿ ನೋಡಿ ಅವ್ರಿಗೆ ನಿಲ್ಲಾಕೊಳ್ರಿ ಹೋಗಿ ನೋಡಿ ಹೋಗಿ ನಿಂತಾರ ಈಗ ನೋಡಿದ್ರಿ ಏನು ನಡೆಸಿಡ್ರಾಗಲ್ಲ ಬಾ ಹೋಗುನ ತೊಗೊಂಡು ನೀರು ಬಾಟ್ಲಿ ಅಂತ ಒಂದು ಬ್ಯಾಗಿ ತೊಗೋತೀನಿ ಓಪ ಹೌದಾ ಕಂಬ ಬಿದ್ದ ಹೌದಲ್ಲಿ ಹೌದು ಎತ್ತಿಡ್ತೀನಿ ಮಣ್ಣ ಬಾರ ಒಂದು ನೀರು ಬಾಟ್ಲಿ ತೊಗೋಬೇಕಿಲ್ಲ ತುಂಬ ಮನು ಮಣ್ಣು ಬಾಟ್ಲಿ ತು ಮಣ್ಣು ಬಾಟ್ಲಿ ತುಂಬಕಪ್ಪಾಜಿ ಬಿಸಿಲೈತಿ ಬಂದೂ ರೀ ಗಾರ್ಡನ್ಕ ಅಲ್ಲಿ ಒಳಗೆ ಹೋಗ್ಯಾರು ರೀ ಅಲ್ಲಿ ಇಲ್ಲ ಆಟ ಆಡೋ ಮಸ್ತ್ ಮಸ್ತ್ ಅದಾರು ಮೊದಲೆಲ್ಲ ಇದ್ದರೆ ಇದ್ದರಿಗಿಲ್ರಿ ಮಸ್ತ್ ಅವೆಲ್ಲ ಕುಂದ್ರಿ ಸರ್ ಮಸ್ತಾಗಿ ಏನು ಮನು ಅದಾದ ಆಡ್ತಿ ಜಾರ್ಬಂಡಿ ಆಡ್ತಿ ಖುಷಿ ರೀ ಅವ್ರಿಗೆ ಒಳಗಿದ್ದಿದ್ದೆ ಅವ್ರು ಬಂದ ತಕ್ಷಣ ಇಂಥವೆಲ್ಲ ಆ ಕಡೆ ಮಮ್ಮಿ ಅವ್ರ ಮಮ್ಮಿ ಅವ ಅಲ್ಲ ಕಡೆ ಹೋದ್ರಿ ಒಬ್ಬನ ಆಡ್ತಿ ಅವ ಇವಾಗ ಒಬ್ಬನ ಆಡ್ತಿ ಮನ್ವಿತೆ ಜಗ್ ಅನಿಸಿದ್ರು ಅವಾಗ ಅವಾಗ ಜಾರ್ಬಂಡಿ ಆಡಕ್ಕೆ ಈಗೆಲ್ಲ ದೊಡ್ಡವ ಏನು ಚಪ್ಪಲ್ ಬಿಚ್ಚಿಲ್ಲ ಅದೇ ಹಲೋ ನಾನು ಕಾಡಪ್ಪ ಒಬ್ಬನ ಜಿಗಿತಿ ನಾನು ಫಸ್ಟ್ ಟೈಮ್ ಇಷ್ಟು ಮಾಡ್ಯಾನು ಆರಾಮ ಆಡಾಕತ್ತಾನು ಆಡಾಕತ್ತಾನು ಆಡ್ದ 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 ಬಂದ ಬಂದ ವೆರಿ ಗುಡ್ ಎಲ್ಲಿ ಏ ಕುಸೆ ನೀನು ಮಾಡತ್ತಿ ಹಾಂ ಆಡಿ ಆಡಿ ನೋಡಿ ನಾ ನೀನು ಮಾಡತ್ತೀರಿ ಸರ ಹೌದಾ ಎಕ್ಸಸೈಸ್ ಮಾಡತ್ತೀರಿ ಸೋಕರ ಮಾಡ್ರಿ ಮಾಡ್ರಿ ಹೇಳಾಕಂದ ಏನು ನೋಡ್ರಿ ಓಡೋದ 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 ಲೇ ಮನು ಎಲ್ಲಿ ಬರ್ತೀನಿ ಇಲ್ಲಿ ಪಂಜರದ ಪಕ್ಷಿನ ಹೊರಗೆ ಬಿಟ್ಟಂಗೆ ಬಿಟ್ಟಿತ್ತು ಗೊತ್ತ ಅವ್ರಿಗೆ ಹಾಂ ಅವು ಅಂಬತ್ತಿನ ಹುಲ್ಲು ನೋಡು ಅದನ್ನು ಅಂಬತ್ತಿಲ್ಲ ಹುಲ್ಲು ಅಷ್ಟು ದೂರ ಯಾಕೆ ಹೋಗೈತಿ ಕಂದ ಓಡಾಡ್ಬೇಕು ಓಡ್ಸು ಈಗ ಮನೆ ತನ ಗಾರ್ಡನ್ ಕರ್ಕೊಂಬಂದಿದ್ವಲ್ಲ ಹುಡುಕಾಡಕತ್ತಾರೆ ನಮಗೆ ಬ್ಯಾಡ ಬೇಡ ಅಂದ್ರೆ ಅಲ್ಲಿ ಕುಂತಿದ್ವಿ ಬಂದ ನಮ್ಮ ಬಿಟ್ಟು ಬಂದಾರ ಅಲ್ಲಿ ನೋಡ್ರಿ ಸೈಡಿಗೆ ಇರ್ತೀನಿ ಏ ತನ್ನ ಯಾವಾಗ ಬಂದು ಕುಂತೆ ಅಲ್ಲಿ ಕುಂತಿದ್ದಲ್ಲ ಕುರ್ಚಿ ಮೇಲೆ ಈ ಛಟ್ ಬಂದಿ ಈಗ ಛಟ್ ಬಂದ ತಿನ್ನತಿ ಮಮ್ಮಿ ಅಪ್ಪ ಅವ್ರ ಮಮ್ಮಿ ತಾಯಮ್ಮನ ಪ್ರೀತಿ ಎಕ್ಸ್ಚೇಂಜ್ ಅದ ಎಕ್ಸ್ಚೇಂಜಾ
ಇಂಥದಕ್ಕೇನು ಕಡಿಮೆ ಇಲ್ಲ ಮಕ್ಕಳು, ಎಲ್ಲರ ಪಪ್ಪ ಅಂತಾರೆ. ಪಪ್ಪ ತಿನ್ನಿ ಸ್ವಲ್ಪ. ಥ್ಯಾಂಕ್ ಯು. ಒಂದು ಐಸ್ ಕ್ರೀಮ್ ನಾಕ್ ಬಂದು ಬಂದ್ರೆ ಸ್ವಲ್ಪ ಮೈ ಬಿಚ್ಚ ಕೈ ಬಿಚ್ಚ ಆಡಾಕತ್ತವು ಮೊಲಗಳು. ಮನೆ ಸಿಕ್ಕಿದ ಮೊಲ ಇದ್ದಂಗ ನಿಮ್ಮ ಮಕ್ಕಳು ಇಸ್ತದ. ನಾನೆಲ್ಲ ಆಟ ಆಡಿ ಬಂದಿರಿ. ಸಣ್ಣ ಸಣ್ಣ ಐಸ್ ಕ್ರೀಮ್ ಕೊಡ್ಸಿನಿ ಜಾಗ ತಿನ್ಕೋತ ಕೂತಾರೆ. ಅದ್ರಾಗ ಇದು ಸಣ್ಣ ಪಾಪ ಎಲ್ಲರಿಗಿಂತ ಈ ಪಾಪನ ಭಾಳ ಕಾಳಜಿ ಮಾಡ್ಬೇಕ್ರಿ. ನಾವು ಬಂದಿರಿ ಈಗ ಹಳ್ಳಿಯ ಊಟದ ಮನೆಗೆ. ಲಾಸ್ಟ್ ಟೈಮ್ ತನಗೆ ಕರ್ಕೊಂಬಂದಿದ್ರಿ, ಈ ಸಲ ಮನೆದಿಂಗೆ ಕರ್ಕೊಂಬಂದಿದ್ದಿಲ್ಲ. ಅದ್ರ ಸಂಬಂಧ ಇವತ್ತು ಮನೆದಿಂಗೆ ಕರ್ಕೊಂಡು ಬಂದಿ ನೋಡ್ರಿ. ಈಗ ಇದು ಮಸಾಲೆ ದೋಸೆ ಇಲ್ಲಿ ಕಂದ ಇಲ್ಲ ಮಸಾಲೆ ರೊಟ್ಟಿ ಇತ್ತು. ಆಕಾಶ ಬಿಟ್ಟು ಮಂದಿ ಕೊಳೆ ಹಾಕ್ಯಾರ. ನಾ ಬಂದ್ವಿ ಹಳ್ಳಿಯ ಊಟದ ಮನೆಗೆ. ನಿಮ್ಮೂರ ಹಳ್ಳಿಯರಲ್ಲ ನೀವು? ನೋಡ್ರಿ ಹಳ್ಳಿಯ ಊಟದ ಮನೆ ಏನೇನು ಕೊಟ್ಟಾರು ತೋತನು. ಒಂದು ಹಪ್ಪಳ, ಬಾಳೆಹಣ್ಣು, ಒಂದು ಹಿಟ್ಟಿನ ಪಲ್ಯ, ಒಂದು ಗ್ಲಾಸ್ ಮಜ್ಜಿಗೆ, ಅವ್ರಿಕಾಯಿ ಪಲ್ಯ. ಓಪ ನೀವು ಹಚ್ತೇನ್ರಿ ಬೇಗ ಬೇಗ. ಊಟ ಎಲ್ಲ ಸಿಕ್ಕ ಹಾಕ್ರಿ ಇಲ್ಲಿ ನೋಡ್ರಿ. ಬಡ ಸಕ್ಕ ಸಾಕ್ರಿ ಕೈಡಿ ಮಾ. ಹೆಂಗಿತ್ತ ಹಳ್ಳಿಯ ಊಟದ ಮನೆ? ಈಗ ನೋಡ್ರಿ ನಾನು ಜೀರಿಗೆ ಕಷಾಯ ಕುಡಿಯಕತ್ತೀನಿ, ಚಾ ಬಿಟ್ಟಿನಲ್ಲ. ಹಂಗಾಗಿ ಜೀರಿಗೆ ಕಷಾಯ ಕುಡಿತೀನಿ. ಯಾವಾಗಾರ ಕುಡಿಬೇಕಂತ ಚಟ ಆತಂದ್ರ ಇದು ಮಾಡ್ಕೊಂಡು ಕುಡಿಯತ್ತೀನಿ. ನೋಡ್ರಿ ಸಂಜೆ 7 ಗಂಟೆ ಆಗೈತಿ. ರೇಷನ್ಗೆ ಹೋಗಿದ್ನಿ, ರೇಷನಿಂದ ಬನ್ನಿ. ಇವತ್ತು ಮನೆಯಾಗಿದೆ ಏನ್ರಿ ಕೆಲಸ ಆಗ್ಬೇಕಲ್ರಿ ಒಂದಲ್ಲ ಒಂದಂತ. ಏ ಯಾಕೆ ಮುಗೊಂಡೆ? ಈಗ ನೋಡ್ರಿ ಸಂಜೆ ಮಟ್ಟ ಗಾರ್ಡನ್ಗೆ ಹೋಗಿ ಬಂದ್ವಿ. ಬಂದು ಊಟ ಮಾಡಿಲ್ಲ, ಸ್ವಲ್ಪ ಹೊತ್ತು ಮಕ್ಕೊಂಡಿದ್ವಿ. ನಾ ಎದ್ದು ರೇಷನ್ ತರಕ್ಕೆ ಹೋಗಿದ್ದೀರಿ. ಹೊಳೆ ಬಂದು ಮನೆಗೆ ಟೆನ್ಷನ್ ಮಾಡ್ಕೊಂಡು ಅದ ಟೆನ್ಷನ್ ಅದ ಟೆನ್ಷನ್. ನೀವು ಇದು ಬ್ಯಾಗ್ ಹಾಕಿಲ್ಲ ಟಿವ್ನ? ಈಗ ಎಲ್ಲಂಟಿ ಎದಕ್ಕೆ? ನೋಡ್ರಿ ಊರು ಹಾಕೋಣ ಅಂತ ನಿನ್ನೆ ಮೊನ್ನೆ ವಿಡಿಯೋ ನೋಡಿದ್ರೆ ಗೊತ್ತಿರ್ತೈತೆ ನೋಡ್ರಿ ಎಲ್ಲ ಹಿಂಗೆಲ್ಲ ಐತಿ. ಹೆಂಗೆ ಸಮಾಧಾನ ನನಗೆ ಎಷ್ಟಾಗುತ್ತೋ ಅಷ್ಟು ಸಮಾಧಾನ ಮಾಡಿ. ನೀನೇನು ಹೊಸ ಏರಿಯಲ್ಲ ಸ್ವಲ್ಪ ಹೊಂದಾಣಿಕೆ ಆಗುತ್ತಾನ ಹಂಗೆ ಆಗ್ತೈತಿ. ಎಲ್ಲರೂ ಸಹಜ ಎಲ್ಲಿ ಜಗಳ ಇರಲ್ಲ ಅಂತಿದ್ದೆ ನೀನು. ಬಟ್ ನಾನು 8 ತಿಂಗಳು ಸಹಿಸ್ಕೊಂಡಿನಿ ಇಲ್ಲ ಹೇಳಿ ನಿಂಗೆ ಗೊತ್ತೆ. ಅವ್ರಿಗಿನ್ನು ಗೊತ್ತಿಲ್ಲ, ನಾವು ಯಾಕಂದ್ರೆ ಶೇರ್ ಮಾಡಿಲ್ಲ ಈ ವಿಷಯನ. 8 ತಿಂಗಳವರೆಗೆ ನಿಂಗೆ ಹೇಳಿನಿಲ್ಲ ಏನೇನಾಗುತ್ತೆ ಅಂತೇಳಿ. ಮತ್ತೆ ಒಂದು ದಿವಸ ಏನಾರು ಕೇಳಿದೈತೆ ಮಾತಾಡಿದ್ದಿತ್ತ ನಾನು? ನೀನು ನಮ್ಮ ಟೈಮ್ ಸರಿ ಇಲ್ಲ ಹೋಗ್ಲಿ ಬಿಡ ಹಂಗಂತೆ. ದಡಗ ನಿಂಗೆ ಊರು ಹೋದ್ರೆ ಎಲ್ಲ ಕೆಲಸ ಮುಗಿದ್ಬಿಡ್ತದಾನ? ನೋಡ್ರಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಾಳ. ನಾನು ರೇಷನ್ಗೆ ಹೋಗಿದ್ದೆ, ಯಾವ ಹೋದ ತಿಂಗಳ ರೇಷನ್ ತೊಗೊಂಬಂದಿರ್ಲಿ ಮತ್ತೆ ಮನೆಗೆ ಕುಂತಿರೇನತ್ತೆ ಅಂತೇಳಿ. ಹೊಳೆ ಬರೋಣ ಊರಿಗೆ ಒಂದು ನೀವಾರ ಹೇಳ್ರಿ ಏನು ಹೇಳ್ಬೇಕು ಈಗೀಗ ಯಾವ ಥರ ಅಂತೇಳಿ.
ಇವತ್ತಂತ ಇದ್ರೆ ಸಮ ಮುದ್ದ ಮನೆಯಾಗಿ ಇದು ಮಾಡಿದ್ರೆ ಇನ್ನು ದಿನ ಒಂದಕ್ಕೆ ದುಡಿಯೋದು ಬಿಟ್ಟು ಏನು ಮಾಡಂದ್ರೆ ಊರಿಗೋದ್ರೆ ಸಾಲಿ ಹುಡುಗರು ಸಾಲಿ ಎಷ್ಟು ಮರಿಬೇಕಂತೀವಿ ಹೊಟ್ಟೆ ಮರಿಗಾವಲ್ದು ಗೊತ್ತೈತೆ ಹೆಂಗ ನಾವು ಇಷ್ಟು ಹಂಗ ಅದು ಯಾವತ್ತು ಮಾಡಿದ ಸಂದರ್ಭ ಕೆಲವೊಂದು ಹಂಗಾಕಿರ್ತಾವೆ ಏನಾರ ಒಂದು ಕೆಲಸ ತೊಡಗು ಅದ ಟೀಚರ್ ಮುಖರ ಅದ ವೇಚನೆ ಬರ್ತಾವೆ ಮಾಡೀನಿ ಯಾವುದು ಕೆಲಸ ಬಿಟ್ಟೀನಿ ನೋಡ್ಕೊಂಬೋದು ಇಷ್ಟು ಬಟ್ಟೆ ಹೋಗಿದ್ದೀನಿ ಇಷ್ಟು ಬಾಂಡೆ ತಿಕ್ಕಿನಿ ಹುಡ್ರ ಶಿವಂತ ಅಂದ ಮಮ್ಮಿ ಶಿವಗೀತೆ ಅಂದ ಅನ್ನ ತಿಟ್ಟೀನಿ ಯಾವುದು ಬಿಟ್ಟಿಲ್ಲ ಎಲ್ಲನ ಕೆಲಸ ಮಾಡ್ಕೊಂಡು ಅದೀನಿ ಹೆಂಗು ಹಂಗ ಎಂತೆಂಥ ಮಾತು ಎಂತೆಂಥ ಓಟ ಓಟ ಪಿಟಿ ಪಿಟಿ ಹೊಲಸು ಸುಲಿಸಿ ಬೈಗಳ ಮತ್ತು ಅದ್ರಾಗ ಏನವು ಸಾಪಸ್ಸೇ ಸಾಪಸದು ಅಂತಾರಲ್ಲ ಶಾಪ ಶಾಪ ಹಾಕದು ಸಾಪಸದು ಎಂತ ಒಂದು ನಂಗೆ ಆಗಲ್ಲ ಗೊತ್ತನು ಹಿಂಗೆ ಅವು ಇಲ್ಲೊಂದು ಕೆಟ್ಟ ಸ್ವಭಾವ ಇದ್ರಿ ಇಲ್ಲಿ ಮಂದಿದ್ದು ಅವು ದನದ ಮೇಲೆ ಪ್ರಾಣಿಗಳ ಮೇಲೆ ಅಷ್ಟು ಬೈದು ಹೆಂಗಿತ್ತಲ್ಲ ಹೆಂಗಿತ್ತಲ್ಲ ತನಗೆ ಗಂಡಿಲ್ಲಲ್ಲ ನನಗೆ ಅವ್ನಿಗೆ ಆಗಲಿ ಹಂಗೆ ಹಿಂಗತ್ತು ಅಂತಿಂದ ಎಲ್ಲ ಮಾತು ಮಾತಾಡ್ತಾ ಹೋಗಿ ಒಂಥರ ಅತ್ತಿ ಮನೆ ನೆಗೆನಾದಂಗೆ ಆಗಿಬಿಟ್ಟಿತ್ತು ನಾದ್ನೇ ಆದಂಗೆ ಆಗಿತ್ತು ಅವಳನ್ನ ಏನಾರ ಕೇಳೋಕೆ ಹೋದ್ ನೋಡಿದ್ದೀನಿ ಏನಂದ್ರೆ ನಾವು ಅವ್ರಿಗೆಲ್ಲ ಅಂದಿವಿ ರೀ ನಾವು ಯಾರಿಗೆ ಅಂದಿವಿ ರೀ ಅಂಕಕಾರ ಹೇಳಕ್ಕೆ ಬಂದವ್ರಿಗೆ ಅವ್ರಿಗೆಲ್ಲ ಅಂದಿವಿ ನಾವು ನಮ್ಮ ಮನೆ ಪೂರ್ತಿಯಾಗಿ ನಾವು ಬಾಯ್ ಮಾಡ್ಕೊತೀವಿ ಅನ್ನೋದು ಅವರು ಅಂತರ ಜೊತೆ ಏನು ಹೇಳೋಕ್ಕಾಗುತ್ತೆ ಅಲ್ಲೇ ನಾಯಿ ಉದುರ್ತೈತಿ ದೇವ್ರಕ್ಕೆ ಹಾಳಾಗಿದೆ ನಾಯಿ ಉದುರ ದೇವ್ರಕ್ಕೆ ಹಾಳಾಗಿಲ್ಲ ಅಂತ ಅವು ಉದುರು ಹಂಗೆ ಉದುರ್ತೈತೆ ನಮ್ಮ ಪೂರ್ತಿಯಾಗಿ ನಾವು ಇರ್ಬೇಕು ಅಲ್ಲಿ ಅಲ್ಲೇನ್ ಗಾರ್ಡನ್ಗೂ ಇದ್ದವ್ರು ಅಲ್ಲೇ ಸ್ವಲ್ಪ ಏನು ಅಷ್ಟು ಗಮನಕ್ಕೆ ಬಂದಿಲ್ಲ ಒಂದೇ ಸರಿ ಇದೆ ಇಲ್ಲಿ ಬರೋದ್ಲೆ ಮತ್ತೆ ಸಂಜೆ ಮತ್ತೆ ಅದೇ ಚಲೋ ಒಂಥರ ಸುಪ್ರಭಾತ ಅಂತ ಕೇಳ್ಕೊಂಡೆ ಮಾಡ್ಬೇಕು ನಾನು ಇವರ ಗ್ವಾಡೆ ಅದಕ್ಕಿಲ್ರು ಅಂದ್ರೆ ಮಗಲ್ ಮಗಲ್ದ ಮನೆ ನೋಡ ಆನೆ ಹೊಕ್ಕಿರ್ತೈತಿ ನಾಯಿ ಹೋಗ್ತೈತ ಹಂಗಂತ ಹೇಳಿ ಅದು ಆನೆ ಅಂದ್ರೆ ಹೆದ್ರು ಹೋಗ್ತಾನೆ ಅದು ಕೆಲಸ ಅದು ಮಾಡ್ತಿರ್ತೈತೆ ಮುಂದಕ್ಕೆ ಹೋಗ್ತಾ ಇರ್ಬೇಕು ಇವೆಲ್ಲ ಸಹಜ ಸ್ವಲ್ಪ ಏನೋ ಹೊಂದ್ಕೋಬೇಕು ನಾವು ಇಲ್ಲಿ ಭಾಷೆಗೆ ಇಲ್ಲಿ ಜನ್ರೇಷನ್ಗೆ ಹಂಗಂತ ತಡ್ಕೊಂತಿದ್ರೆ ಅಂತ ನೀನೆಲ್ಲ ನೀವು ಇವರೆಲ್ಲ ಹೇಳಿರಿ ಮನೆ ಚೇಂಜ್ ಮಾಡ್ಬೇಕು ಹಂಗೆ ಅಂತೇಳಿ ಸಡನ್ಲಿ ಏನು ಮಾಡೋಕ್ಕಾಗದ್ರಿ ಸದ್ಯ ಮಟ್ಟ ತಡ್ಕೋಬೇಕ್ಬೇಡ್ರಿ ಹಂಗಂತ ಹುಡುಗರು ಸಾಲಿ ಇಲ್ಲಿ ಎಲ್ಲ ಏನಾಗತ್ತೆ ನಮ್ಮ ದಂಧ ವ್ಯಾಪಾರ ಮಾಡೋದು ನಮ್ಗೆ ವ್ಯವಹಾರ ನಮ್ಮ ಹಣೆ ಬಾರಿ ಏನು ಹುಡ್ಕೊಂಡು ತಿನ್ನೋದ್ರಿ ಅವ್ರು ಇಂಡೈರೆಕ್ಟಾಗಿ ಮಾತಾಡ್ತಾರ್ರಿ ಇಲ್ಲಿ ಕೆಲವೊಂದು ಹಳ್ಳಿಗಳು ಸಹ ಗೊತ್ತಿರ್ತಲ್ರಿ ಅವ ಒತ್ತಾರ ಬೆಳೆದಿರ್ತಾವ ಹಿಂಗೆ ಪ್ರಾಣಿ ಮೇಲೆ ಅಷ್ಟು ಬೈದು ನಾವು ಬಂದ ತಕ್ಷಣ ಹೊರಗಡೆ ಏನೇನು ಅನ್ನೋದು ಅದು ಕೇಳೋಕೆ ಹೋದ್ರೆ ನಾವು ನಿಮ್ಗೆ ಅಂದೀವನ ನಿಮ್ಮ ಹೆಸರು ತೆಗ್ದೀವನ ಹಾಗಾಗಿ ಹೆಂಗೆ ನನಗೆ ಒಂಥರ ಬಾಡ್ಬಾ ಬೇಜಾರಾಗುತ್ತೆ ಹಾಕಿ ನಾನು ನಮ್ಮಿಬ್ರು ಇರೋಲಕ್ಕೆ ನಮ್ಮಿಬ್ರಿಗಂತ ಇಂಥ ಮಾತು ಸತ್ ಹುಷೆ ಇಲ್ಲ ಅವರು ಆ ಮಕ್ಳಿಗೆ ಸತಿ ಬಿಡೋದಿಲ್ಲ ಅವಕ್ಕೆ ಸತಿಗೆ ಎಂತೆಂತ ಮಾತಾಡ್ತಾರೆ ಗೊತ್ತಾನೆ ಏನಿಲ್ಲ ಅಂತಾರೆ ಅವೇನು ಮಾಡಿರ್ತವೆ ನಂಗೆ ಇದೆಲ್ಲ ಕೇಳಿಸ್ಕೊಂಡು ಸಹಿಸ್ಕೊಂಡು ಇರೋಕ್ಕಾಗಲ್ಲ ಕೇಳೋಕ್ಕಾಗಲ್ಲ ಅವ್ರ ಪಾಪ ಅವ್ರ ಸುತ್ತ ಇರುತ್ತೆ ಬಿಡೋದು ದೇವ್ರ ಮ್ಯಾಲೆ ನೋಡೋ ಇದ್ದೇ ಇರುತ್ತಲ್ಲ ಒಂದು ಯಾವ ಕೆಲಸ ಮಾಡ್ಕೋಬೇಕು ತಲೆ ಏನದು ನಾನಾಗೇ ಇಲ್ಲ ಅತ್ತೆ ವಿಚಾರ ಮಾಡಬೇಡ ನಮ್ಗೇನು ಹದ್ದರಲ್ಲ ಒಂದು ಆಸೆ ಸಂಬಂಧ ಅಲ್ಲ ಏನಿಲ್ಲ ಒಂದು ಸಿಳಿ ಮಿಳಿ ಸಣ್ಣ ಪುಟ್ಟ ಚಿಲ್ಲರ್ ಜಗಳಕ್ಕೆ ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊತೀವಿ ಸಹಜ ಇಷ್ಟು ವರ್ಷ ನಾವು ಬಡಿಗೆ ಮನೆಗೆ ಇದ್ದು ಏನಾದ್ರಲ್ಲಿ ಓನರ್ ನೋಡ್ಕೊಂಡಿದ್ದೀವಿ ಸ್ವಂತ ಮನೆಯಿಂದ ಎಲ್ಲಾದರೂ ಇದ್ದಿದ್ದು ಇರ್ತಾವೆ ನಮ್ಗೆ ಅನುಭವಕ್ಕೆ ಈಗ ಬಂದು ಲೇಟಾಗಿ ನಂತ ಮಟ್ಟಿಗೆ ಟೈಮ್ ನೋಡಿರಿ 8:30 ಆಯ್ತು ಹುಡುಗರು ಭಾಳ ಕಿರಿಕಿರಿ ಮಾಡತ್ತಿದ್ರು ಟಿವಿ ಒಂದು ಕೆಟ್ಟತ್ತಲ್ರಿ ಹಾಗಾಗಿ ಸುಮ್ಮನೆ ಭಾಳ ಸಿಂಗಲ್ ಫೋನ್ ಕೊಟ್ಟಿರ್ರಿ ಸ್ವಲ್ಪ ನೋಡ್ರಿ ಅಂತೆ ಮತ್ತು ತಗ್ಗಿನ ಸಂಬಂಧ ಮಾಡ್ರೊಳಗೆ ರಗಡಾತ್ರಿ ಈಗ ಈ ಕಡೆ ಅನ್ನ ಇಟ್ಟಿನ್ರಿ ಕಂದಕ್ಕೆ ಅಂದ್ರೆ ಕಂದಕ್ಕೆ ಅಂದ್ರೆ ಸಣ್ಣಗೆ ಇದ್ದಕ್ಕೆ ಒಂದೇನರ ಜೋಡ್ ಜೋಡಿಸ್ತೀನಿ ಏನು ಹಸಿವಾಗೈತೆ ಅಂತ ಆಯ್ತು ಅಮ್ಮ ಆತ ಈಗ ಅದಕ್ಕೆ ಒಂದೇನರ ಜೋಡಿಸ್ತೀನಿ ಊಟ ಮಾಡಿರಂತಪ್ಪ 8:30 ಆಯ್ತು ಮತ್ತು ಅವ್ನು ಹಸ್ಕೊಂಡ್ರೆ ಅಲ್ಲಿ ಹೊರಗೆ ಊಟ ಮಾಡಿ ಬಂದಿದ್ವಿ ನಾವು ಇವತ್ತು ಮಧ್ಯಾಹ್ನದಾಗ ಅಡುಗೆ ಮಾಡೋಕ್ಕಿದ್ದು ಆಗಲಾರ ಸಂಬಂಧ ಸುಮ್ಮನೆ ಅಕ್ಕಿ ಯಾರು ಖುಷಿ ಇರಲಿ ಅಂತ ಹಾಕಿ ಸಂಬಂಧ ಹೋಗಿದ್ದಿರು ಅವತ್ತು ಮಧ್ಯಾಹ್ನದಾಗ ಯಾಕಂದ್ರೆ ಲಾಸ್ಟ್ ಟೈಮ್ ಮನವಿತನ ನೋಡಿರಲಿಲ್ಲ ಸುಮ್ಮನೆ ಮನು ಮನು ನೀವು ಬಂದಿದ್ದಿಲ್ಲಲ್ಲ ಅವತ್ತು ಒಂದು ಸಲ ಹೋಗಿದ್ದೆ ನಾ ಹಳ್ಳಿ ಮನೆ ಊಟಕ್ಕೆ ನೀವು ಸ್ಕೂಲ್ ಹೋಗಿದ್ದೆ ಅವತ್ತು ಒಂದು ದಿವಸ ಹಂಗಾಗಿ ಹೋಗಿದ್ದೀರಿ ಈಗ ಎಗ್ರೆಸ್ ಅಂದ್ರೆ ಭಾಳ ಇಷ್ಟ ರೀ ಮನವಿತಿನ ಸಂಬಂಧ ಏನು ಮಾಡಲಿ ಏನು ಮಾಡಲಿ ಅಂತ ಹೊಳೆಯೋಗರೆ ಮತ್ತು ಚಿತ್ರಾನ್ನ ಅವ್ರ ಮಗ ಆಲ್ಮೋಸ್ಟ್ ಅದನ್ನು ಮಾಡಿ ಸೀದೆ ಮಾಡಿಬಿಟ್ಟಿರ್ತಾಳೆ ನಾ ಇದ್ದಾಗ ಅಂದ್ರೆ ಎಗ್ರೆಸ್ ಅಂದ್ರೆ ಭಾಳ ಇಷ್ಟ ರೀ ಹಂಗಾಗಿ ಅವ್ನ ಸಂಬಂಧ ಅಂಗಡಿ ಸ್ಟೈಲ್ ಹೋಟೆಲ್ ಸ್ಟೈಲ್ ಪಟ್ಪರ್ನ ಮಾಡಿರ್ತಾರೆ ರೀ
ಆದರೆ ಅಡ್ಜಸ್ಟ್ ಮಾಡಿ ನೋಡ್ರಿ, ಸುಳ್ಳಾಗ್ತೈತೆ ಹಸ್ಕೊಂಡಿದ್ರಿ ಅವರು. ಒಂದು ಸಾರಿ ಇಕಟ್ಟು ಊಟ ಮಾಡಿಸ್ತೇನೆ, ನಾನು ಇಕಟ್ಟು ಊಟ ಇಕ್ಕಟ್ಟು ಅಂದ್ರೆ ಆಮೇಲೆ ಊಟ ಮಾಡ್ತೇನೆ. ಈಗ ಒಂದು ಟೈಮ್ 9 ಗಂಟೆ ಆಗಿದೆ, ನಮ್ಮ ದಿನ ಊಟ 10 ಗಂಟೆ ಕೂಡ ಆಗಿಬಿಟ್ಟೈತೆ. ಆ ಟೈಮಿಂಗ್ ಉಂದ್ರೆ ಸಮಾಧಾನವಾಗಿ ಯಾಕೆ ಹಸಿವಿಲ್ಲ ರೀ. ಮಧ್ಯಾಹ್ನ ಊಟನ ಒಂಜದಾಗಿರ್ತ ನಾವು ಹೊರಗೆ ಒಂದಿರಂಗಂತ ಹಸಿವಿಲ್ಲ. ಹೆಂಗ ಸ್ವಲ್ಪ ಟೇಸ್ಟ್ ಮಾಡಿ ಇಲ್ಲ ಸರ್, ಸ್ಪೆಷಲ್ ಚೂರು ತಿನ್ನ ನೋಡು. ಇದು ಅಂಗಡಿ ಮಾಡಿದ್ದೆ ಲಾಸ್ಟ್ ಟೈಮ್ ಇವಾಗ ಮಾಡೀನಿ, ಪಾಸ್ ಮಾಡಿದ್ವಿ ಗೊತ್ತೇನ. ಅದನ್ನ ಉಳ್ಳಾಡಿ ಹಚ್ಕೊಂಡು ಇದು ನಮ್ಮ ಕಾರ್ ಎಲ್ಲಾದ್ರೂ ಕಲರ್ ಆಗಿಬಿಟ್ಟಿದ್ದ ಹಸಿಮೆಣಸಿನ್ಕಾಯಿ ಇಡೇವ ಹೆಚ್ಚಿ ಮುರ್ಮುರ್ದು ಹಾಕಿದ್ನಿ ಮಕ್ಕಳ ನಂದಿ ಹೋದ್ರೆ ಅಷ್ಟು ನೋಡ್ರಿ. ಹಂಗಂದ್ರೆ ಅಂಗಡಿ ಬಂದು ಮಾಡಂಗಿಲ್ಲ, ದುಡಿಮೆ ಅಂದ್ರೆ ಹಂಗಿರುತ್ತೆ. ಈಗ ಸಂಬಂಧ ಈಗ ಕಾಯ್ಕೊಂಡಂಗಾಗಿ ಭಾಳ ಇವತ್ತೆ ಹಿಂದೆ ಹಿಂದೆ ನಾನೇನು ಹೋಗಿ ಸುಸೈಡ್ ಏನು ಮಾಡ್ಕೊಳ್ಳಲ್ಲ ಭಯ ಏನು ಬೇಡ ಏನಿಲ್ಲ. ದರಗನ ಒಂದು 5 ಸೆಕೆಂಡ್ ಒಂದು ಬಿಟ್ಟು ಹಾಡ್ಸಲು ಫೋನ್ ಬಂದ್ರೆ ನನಗೆ ಇದು ಜರ್ಜರ್ ಏನು ಚಿದ್ದೀರಿ ಅದರ ಅನ್ನಂಗೆ ಆಗ್ಬೇಕು. ಆ ಥರ ಫೀಲ್ ಆಗಿಬಿಟ್ಟು ನೋಡಿ ಅದೇ ಮತ್ತೆ ಹಂಗತ್ತೆ. ಹಾಂ ನಾ ಸುಮ್ ಸುಮ್ಮನೆ ಹೇಳಿದ ಆಗತ್ತ ನಿನಗ ಮತ್ತೆ ಹಂಗದವು ಸಿಚುವೇಶನ್ ಹಂಗೆ ಇರ್ತೈತಿ ಇಲ್ಲಿ. ಮತ್ತು ಭಯ ಬಗುಲ ಹೋಗ್ಕದ್ ಸಹಜ ಅದು ಮನುಷ್ಯಾಗ ಅದ ನನ್ನ ಜೊತೆ ಒಬ್ರು ಯಾರಪ್ಪ ಅದಾರಪ್ಪ ಮನ್ಯಾಗ ಅಂದ್ರೆ ಅದು ಬೇರೆನೇ ಇರ್ತೈತಿ. ನೀನು ಆರಾಮಾಗಿರ್ತೈತಿ, ಇಬ್ಬರು ಬರಲ್ ಬಿಡ ಅವ್ರು ನಮ್ಮ ಅವನು ಇರಲ್ಲ. ಟೆನ್ಷನ್ ಆಗಿದೆ ನನಗೆ ಇಲ್ಲಿಗೆ ಅದೆಲ್ಲ ಮುಗಿಸ್ತೀನಿ ರೀ. ಮತ್ತೆ ನಾಳೆಲ್ಲ ನಿಶ್ಚಿವಂತ್ರಿ. ಆಮೇಲೆ ಎಲ್ಲ ನಿಮ್ಮ ಸಪೋರ್ಟ್ ಇದೆ, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್ ರೀ. ಭಾಳ ಸಪೋರ್ಟ್ ಮಾಡಿ ಭಾಳ ಜನ ಸಮಾಧಾನ ಹೇಳಿರಿ ಹೇಳ್ತಾರೆ.